Hi friends, welcome to Vishrutha Creatives. Ivattin video dalli chudidar top anna yav riti cutting mattu stitching maadkobeku annodanna torustini. Ee riti already neck hatra design iddaga neck swalpa jaasti irutte hagagi adanna yav riti cutting mattu stitching maadkobeku annodanna torustini. Hage ivattu nanu idanna ondu 12 varshad makkalige yav riti cutting stitching maadkobeku anta torustini. Ide suttalate bandibittu 30 inch ide. 30 ಇಂಚಿಗೆ ನಾಲ್ಕನೇ ಭಾಗ ಅಂದ್ರೆ 7.5 ಇಂಚ್ ಬರುತ್ತೆ ಅದಕ್ಕೆ ಮಾರ್ಜಿನ್ 2 ಇಂಚ್ ಸೇರಿಸಿಕೊಂಡು ಫೋಲ್ಡ್ ಅನ್ನು ಹಾಕೊಳ್ಳಿ ಕ್ಲಾತ್ ಅನ್ನು ಫ್ರಂಟ್ ಟು ಬ್ಯಾಕ್ ಎರಡು ಕೂಡ ಒಂದೇ ಸಲ ನಾವು ಮಾರ್ಕ್ ಮಾಡೋದ್ರಿಂದ ನಾಲ್ಕು ಫೋಲ್ಡ್ ಅಲ್ಲಿ ಹಾಕೊಂಡು ಮಾರ್ಕ್ ಅನ್ನು ಹಾಕೊಳ್ಳಿ ಶೋಲ್ಡರ್ ಮತ್ತು ಹಾರ್ಮೋನ್ ನಾನು 30 ಇಂಚಸ್ ಗೆ 5 ಇಂಚಸ್ ಇಡ್ತಾ ಇದೀನಿ ವೇಸ್ಟ್ ಲೆಂತ್ 12 ಇಂಚಸ್ ಹಿಪ್ ಲೆಂತ್ 17 ಇಂಚಸ್ ಇಟ್ಕೊಂತಾ ಇದೀನಿ ನೀವು ಮೆಜರ್ಮೆಂಟ್ ಡ್ರೆಸ್ ಇದ್ದರೆ ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ ಇಲ್ಲ ಅಂತಂದರೆ ಬಾಡಿ ಮೆಜರ್ಮೆಂಟ್ ಆದರೂ ತಗೋಬೋದು ಈಗ ಇದನ್ನು ನೋಡಿ ಸ್ಟ್ರೈಟಾಗಿ ಈ ರೀತಿ ಲೈನ್ಸನ್ನು ಹಾಕ್ಕೊಂಡು ವೇಸ್ಟ್ ರೌಂಡ್ 26 ಇದೆ 26 ಅಂದರೆ 6.5 ಬರುತ್ತೆ ಹಿಪ್ ಹತ್ರ 8 ಇಂಚನ್ನು ಇಟ್ಕೊತಾ ಇದ್ದೀನಿ ಅಂದರೆ 32 ಇಂಚಸ್ ಇದೆ ಇಷ್ಟಕ್ಕೆ ಮಾರ್ಕನ್ನು ಮಾಡಿಕೊಂಡು ಲೈನ್ ಹಾಕ್ಕೊಳ್ಳಿ ಕೆಳಗಡೆ 11 ಇಂಚಸ್ಗೆ ನಾನು ಈ ರೀತಿ ಮಾರ್ಕನ್ನು ಹಾಕ್ತಾ ಇದ್ದೀನಿ ಕೆಳಗಡೆ ಎಷ್ಟು ನಮಗೆ ಟಾಪ್ ಆಗಲೇಬೇಕು ಅಷ್ಟಕ್ಕೆ ನಂತರ ಈ ಕಡೆ ಮಾರ್ಜಿನ್ನು 1 ಇಂಚನ್ನು ಇಡ್ತಾ ಇದ್ದೀನಿ ಸೈಡ್ ಸ್ಲಿಟ್ ನಾವು ಫೋಲ್ಡ್ ಮಾಡಿಕೊಂಡು ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದಕ್ಕೋಸ್ಕರ 1 ಇಂಚನ್ನು ಇಡ್ತಾ ಇದ್ದೀನಿ ಮೇಲೆ ಸೈಡು 2 ಇಂಚನ್ನು ಇಡ್ತಾ ಇದ್ದೀನಿ ಮೇಲೆ ನಮಗೆ ಟೈಟ್ ಆಯಿತು ಅಂದರೆ ಡ್ರೆಸ್ಸು ಸ್ಟಿಚಸ್ ಬಿಚ್ಚಿಕೊಳ್ಳೋದಕ್ಕೋಸ್ಕರ ಆ ಕಡೆ 2 ಇಂಚನ್ನು ಇಟ್ಕೊಂಡು ಕೆಳಗಡೆ ಸೈಡ್ ಸ್ಲಿಟ್ ಹತ್ರ 1 ಇಂಚನ್ನು ಇಟ್ಕೊತೀನಿ ಇಟ್ಕೊಂಡು ಈ ರೀತಿ ಅದನ್ನು ಕೂಡ ಸೇರಿಸ್ಕೊಂಡು ಮಾರ್ಕನ್ನು ಹಾಕ್ಕೊಳ್ಳಿ ಲೆಂತು ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಇಟ್ಕೋಬೋದು ನನಗೆ ಟೋಟಲ್ ಲೆಂತು 32 ಇಂಚಸ್ ಇದೆ ಲೈನಿಂಗು ನಾವು ಇನ್ನೂ ಸ್ವಲ್ಪ ಕಡಿಮೆನೆ ಇಟ್ಕೋಬೋದು 5 ಇಂಚಸ್ ಶೋಲ್ಡರ್ ಇಟ್ಟಿದ್ವಲ್ಲ ಇದರಲ್ಲಿ 3 ಇಂಚಸ್ ಶೋಲ್ಡರ್ ಬಿಟ್ಟು 2 ಇಂಚಸ್ ನೆಕ್ ವಿಡ್ತನ್ನು ಇಡ್ತಾ ಇದ್ದೀನಿ ನೆಕ್ ಲೆಂತು 4 ಇಂಚನ್ನು ಇಟ್ಕೊತಾ ಇದ್ದೀನಿ ಮಕ್ಕಳಿಗೆ ತೀರ ಜಾಸ್ತಿ ಇಡೋಕ್ಕೆ ಹೋಗಬಾರ್ದು ನೆಕ್ ಲೆಂತ್ ಕಡಿಮೆನೇ ಇಟ್ಕೊಳ್ಳಿ ಹಾಗೆಯೇ ನೆಕ್ಕು ಇದರಲ್ಲಿ ರೌಂಡ್ ಶೇಪ್ ಇದೆ ಅಲ್ವಾ ಡಿಸೈನ್ ಆಲ್ರೆಡಿ ಸೊ ಹಾಗಾಗಿ ನಾನು ನೆಕ್ಕು ರೌಂಡ್ ಶೇಪಲ್ಲಿ ಮಾರ್ಕನ್ನು ಹಾಕ್ಕೊಂಡು ಈಗ ಇದನ್ನು ಕಟ್ ಮಾಡ್ತಾ ಇದ್ದೀನಿ ನೆಕ್ಕು ಬ್ಯಾಕು ಫ್ರಂಟು ಎರಡೂ ಕೂಡ ನಾನು ಸೇಮ್ ಲೆಂತನ್ನು ಇಡ್ತಾ ಇದ್ದೀನಿ ನಿಮಗೆ ಬೇಕು ಅಂದರೆ ಚೇಂಜ್ ಮಾಡ್ಕೋಬೋದು ಬ್ಯಾಕ್ ಸೈಡ್ಗೆ ಇನ್ನು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ನೆಕ್ ಲೆಂತು ಚೇಂಜ್ ಮಾಡ್ಕೊಳ್ಳಿ ಚೇಂಜ್ ಮಾಡೋ ಹಾಗಿದ್ರೆ ಫ್ರಂಟ್ ಟು ಬ್ಯಾಕು ಎರಡು ಕೂಡ ಸಪ್ರೇಟ್ ಸಪ್ರೇಟಾಗಿ ಕಟ್ ಮಾಡ್ಕೊಳ್ಳಿ ಒಂದೇ ಸಲ ಕಟ್ ಮಾಡಬಾರ್ದು ನಾನು ಎರಡು ಕೂಡ ಒಂದೇ ಸಲನೇ ಕಟ್ ಮಾಡ್ಕೊತೀನಿ ಯಾಕೆಂದರೆ ಎರಡು ಒಂದೇ ಲೆಂತನ್ನು ಇಡ್ತಾ ಇರೋದ್ರಿಂದ ಹೀಗೆ ಲೆಂತನ್ನು ಕಟ್ ಮಾಡ್ಕೊಂಡ್ಮೇಲೆ ಸೈಡೆಲ್ಲ ಈಗ ನೆಕ್ಕನ್ನು ಕೂಡ ಕಟ್ ಮಾಡ್ತಾ ಇದ್ದೀನಿ ಈಗಲೇ ಹೇಳ್ತಾ ಇದ್ದೀನಿ ನೀವು ಬ್ಯಾಕ್ ಸೈಡ್ ನೆಕ್ ಲೆಂತು ಜಾಸ್ತಿ ಮಾಡೋ ಹಾಗಿದ್ರೆ ಎರಡು ಸಪ್ರೇಟ್ ಮಾಡಿಕೊಂಡು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಕಟ್ ಮಾಡ್ಕೊಳ್ಳಿ ನಂತರ ಈ ಫ್ರಂಟ್ ಪಾರ್ಟ್ಗೆ ಹಾರ್ಮೋಲಲ್ಲಿ 1/2 ಇಂಚು ಒಳಗಡೆ ಈ ರೀತಿ ಮಾರ್ಕನ್ನು ಹಾಕ್ಕೊಂಡು ಇದನ್ನು ಕೂಡ ಕಟ್ ಮಾಡ್ಕೊಳ್ಳಿ ಹೀಗೆ ಕಟ್ ಮಾಡಿಕೊಂಡ್ಮೇಲೆ ಈಗ ನಾವು ಮೇನ್ ಕ್ಲಾತನ್ನು ಕೂಡ ಜೋಡಿಸ್ಕೊಳ್ಳಿ ಈ ರೀತಿ ಜೋಡಿಸ್ಕೊಳ್ಳೋವಾಗ ಈ ನೆಕ್ ಹತ್ರ ಡಿಸೈನ್ಸ್ ಬಂದಿರೋದನ್ನು ನೋಡಿಕೊಂಡು ನಾವು ಕರೆಕ್ಟಾಗಿ ಸೆಂಟರ್ಗೆ ಬರಬೇಕು ಆ ರೀತಿ ನೋಡಿಕೊಂಡು ಜೋಡಿಸ್ಕೊಂಡು ಕ್ಲಾತನ್ನು ಕಟ್ ಮಾಡ್ಕೋಬೇಕು ನಾನು ಮೇನ್ ಕ್ಲಾತು ಕೂಡ ಫ್ರಂಟ್ ಟು ಬ್ಯಾಕು ಎರಡು ಕೂಡ ಒಂದೇ ಸಲ ಇಟ್ಕೊಂಡು ಕಟ್ ಮಾಡ್ತಾ ಇದ್ದೀನಿ ಅಂದರೆ 4 ಫೋಲ್ಡಲ್ಲಿ ಹಾಕ್ಕೊಂಡಿದ್ದೀನಿ ಮೇಲೆ ನಾವು ವರ್ಕ್ ಬಂದಿರೋದು ಇದು ಚಿಕ್ಕ ಮಕ್ಕಳಿಗಾಗಿರೋದ್ರಿಂದ ನೆಕ್ಕು ಜಾಸ್ತಿ ಆಗುತ್ತೆ ಹಾಗಾಗಿ ಮೇಲೆ ಕೂಡ ನೋಡಿ ಸ್ವಲ್ಪ ಎಕ್ಸ್ಟ್ರಾ ಡಿಸೈನ್ ಅನ್ನೋದು ಕಟ್ ಮಾಡ್ತಾ ಇದ್ದೀನಿ ನಾನು ಅಲ್ಗೂ ಕೂಡ ಕೆಳಗಡೆ ಇನ್ನೂ ಸ್ವಲ್ಪ ಜಾಸ್ತಿನೇ ಇದೆ ನೋಡಿ ಅದು ಮಾರ್ಜಿನಲ್ಲಿ 1/2 ಇಂಚ್ ಹೋಗಿಬಿಡುತ್ತೆ ಇನ್ನೊಂದು ಚೂರು ಮೇಲೆಗೆ ಬರುತ್ತೆ ಸೊ ಇದನ್ನು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ ಹಾಗೆಯೇ ಎಕ್ಸ್ಟ್ರಾ ಕ್ಲಾತನ್ನು ಬಿಟ್ಟು ಕಟ್ ಮಾಡ್ಕೊಳ್ಳಿ ನಾವು ಪರ್ಫೆಕ್ಟಾಗಿ ಅಳತೆಗೆ ಕಟ್ ಮಾಡಿಕೊಂಡಾಗ ಸ್ಟಿಚ್ ಮಾಡ್ಕೊಳ್ಳೋವಾಗ ಹೆಚ್ಚು ಕಡಿಮೆ ಆಗುತ್ತೆ ಸೊ ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಕ್ಲಾತನ್ನೇ ಬಿಟ್ಟು ನಾವು ಕಟ್ಟಿಂಗನ್ನು ಮಾಡ್ಕೋಬೇಕು ಹಾಗೆಯೇ ಟಾಪ್ ಲೆಂತು ನಾನು ಮೇನ್ ಕ್ಲಾತು ಜಾಸ್ತಿ ಇಡ್ತಾ ಇದ್ದೀನಿ ಲೈನಿಂಗು ಕಡಿಮೆ ಇಡ್ತಾ ಇದ್ದೀನಿ ಯಾವಾಗಲೂ ಕೂಡ ಲೈನಿಂಗು ಮೇನ್ ಕ್ಲಾತ್ಗಿಂತ ಸ್ವಲ್ಪ ಕಡಿಮೆನೇ ಇರಬೇಕು ಮಿನಿಮಮ್ 2 ಇಂಚ್ ಆದರೂ ಕಡಿಮೆ ಇರಬೇಕು ಅದರಿಂದ ಒಂದು 5 ರಿಂದ 6 ಇಂಚ್ವರೆಗೂ ಕಡಿಮೆ ಇಟ್ಕೊಂಡ್ರೂ ನಡೆಯುತ್ತೆ ಇದು ಕಟ್ಟಿಂಗ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ನಾವು ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಳೋಣ ಸ್ಲೀವ್ಸ್ಗೆ ನಾನು ಲೈನಿಂಗೇನು ಹಾಕ್ತಾ ಇಲ್ಲ ಹಾಗಾಗಿ 4 ಫೋಲ್ಡಲ್ಲಿ ಫೋಲ್ಡನ್ನು ಹಾಕ್ಕೊಂಡು
1 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಬಿಡ್ತಾ ಇದ್ದೀನಿ ಹಾಗೇನೇ ಸ್ಲೀವ್ಸ್ ಲೆಂತ್ 4 ಇಂಚು ಇಟ್ಕೊಂಡು ಈ ಕಡೆ 1/2 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಹಾಕ್ಕೊಂಡು ಸ್ಟ್ರೈಟ್ ಆಗಿ ಒಂದು ಲೈನ್ ಅನ್ನು ಹಾಕ್ಕೊಳ್ಳಿ ನಂತರ 2 ಇಂಚಸ್ ಡೌನಿಂಗ್ ಅನ್ನು ಇಡ್ತಾ ಇದ್ದೀನಿ ಹಾರ್ಮೋನ್ ಡೌನಿಂಗ್ ಅನ್ನು 2 ಇಂಚಸ್ ಇಡ್ತಾ ಇದ್ದೀನಿ ಇದನ್ನು ಕೂಡ ಸ್ಟ್ರೈಟ್ ಆಗಿರುತ್ತೆ ಲೈನ್ ಅನ್ನು ಹಾಕ್ಕೊಂಡು ನಾವು ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀವಲ್ಲ ಡ್ರೆಸ್ ಅದರಲ್ಲಿ ಹಾರ್ಮೋಲಲ್ಲಿ ಹಾರ್ಮೋಲ್ ಲೆಂತನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಮೆಜರ್ಮೆಂಟ್ ಡ್ರೆಸ್ ಇದ್ದರೆ ಅದರಲ್ಲೇ ಚೆಕ್ ಮಾಡ್ಕೋಬೋದು ಇಲ್ಲ ಅಂತಂದರೆ ನಾವು ಕಟ್ ಮಾಡಿರೋ ಡ್ರೆಸ್ಸಲ್ಲಿ ಕಟಿಂಗನ್ನು ನೋಡಿಕೊಂಡು ಮಾಡ್ಕೊಳ್ಳಿ ನಂತರ ಎಕ್ಸ್ಟ್ರಾ ಮಾರ್ಜಿನನ್ನು ಕೂಡ ಸೇರಿಸ್ಕೊಳ್ಳಿ ಸ್ಲೀವ್ಸ್ ಲೂಸನ್ನು ಅಲ್ಲಿ ಕೂಡ ಎಕ್ಸ್ಟ್ರಾ ಮಾರ್ಜಿನನ್ನು ಸೇರಿಸ್ಕೊಂಡು ಈ ರೀತಿ ಮಾರ್ಕನ್ನು ಮಾಡಿಕೊಂಡು ಶೇಪನ್ನು ಕೊಟ್ಟರೆ ಶೇಪ್ ಯಾವ ರೀತಿ ಪರ್ಫೆಕ್ಟಾಗಿ ತೆಗಿಬೇಕು ಅನ್ನೋದನ್ನು ನಾನು ಆಲ್ರೆಡಿ ತುಂಬ ವೀಡಿಯೋಸಲ್ಲಿ ತೋರಿಸಿದ್ದೀನಿ ಈಗ ಇದನ್ನು ಕಟ್ ಮಾಡಿಕೊಂಡ್ರೆ ಸ್ಲೀವ್ಸು ಕೂಡ ಕಟ್ಟಿಂಗು ಕಂಪ್ಲೀಟ್ ಆಗುತ್ತೆ ಇಲ್ಲಿ ಒಂದು ಕಟ್ಸನ್ನು ಹಾಕ್ಕೊಳ್ಳಿ ನಂತರ ಎರಡು ಸ್ಲೀವ್ಸನ್ನು ಕೂಡ ಓಪನ್ ಮಾಡಿಕೊಂಡು ಫ್ರಂಟ್ ಶೇಪನ್ನು ಕೂಡ ಹಾಗೇ ಕಟ್ ಮಾಡ್ಕೊಳ್ಳೋಣ ಈ ರೀತಿ ಒಂದು 1/2 ಇಂಚು ಒಳಗಡೆಗೆ ಮಾರ್ಕ್ ಹಾಕ್ಕೊಂಡು ಕಟಿಂಗ್ ಮಾಡಿಕೊಂಡ್ರೆ ಇದು ಕಟಿಂಗ್ ಅನ್ನೋದು ಕಂಪ್ಲೀಟ್ ಆಗುತ್ತೆ ಈಗ ಇದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ ಫ್ರಂಟ್ ಪಾರ್ಟ್ಗೆ ನೋಡಿ ಮೇನ್ ಕ್ಲಾತ್ ಡೈರೆಕ್ಟ್ ಸೈಡ್ಗೆ ಲೈನಿಂಗನ್ನು ಜೋಡಿಸ್ಕೊತಾ ಇದ್ದೀನಿ ಈ ರೀತಿ ಜೋಡಿಸ್ಕೊಳ್ಳೋವಾಗ ನೆಕ್ ಹತ್ರ ಮೊದಲಿಗೆ ನೀವು ಐರನ್ ಮಾಡ್ಕೊಳ್ಳೋವಾಗ ಸೆಂಟರ್ಗೆ ಕರೆಕ್ಟಾಗಿ ನೋಡಿಕೊಂಡು ಮಾರ್ಕನ್ನು ಹಾಕ್ಕೊಳ್ಳೋ ಥರ ಐರನ್ ಮಾಡ್ಕೊಂಡ್ರೆ ಅಲ್ಲಿ ಮಾರ್ಕ್ ಅನ್ನೋದು ಬೀಳುತ್ತೆ ಅಲ್ವಾ ಸೊ ಹಾಗೆ ನೋಡ್ಕೊಳ್ಳಿ ಇಲ್ಲ ಅಂತಂದರೆ ಅಳತೆ ನೋಡಿಕೊಂಡು ಕರೆಕ್ಟಾಗಿ ಸೆಂಟರ್ಗೆ ಜೋಡಿಸ್ಕೊಳ್ಳಿ ಇಲ್ಲ ಅಂತಂದರೆ ನೆಕ್ಕು ಆ ಕಡೆ ಈ ಕಡೆ ಆಗಿಬಿಡುತ್ತೆ ಕೆಲವು ಡ್ರೆಸ್ಸುಗಳಲ್ಲಿ ನೆಕ್ಕು ಸ್ಟಿಚ್ ಮಾಡ್ಕೊಳ್ಳೋವಾಗೇ ಅದು ನೆಕ್ಕು ಬಂದಿರೋ ಹಾಗೇ ಹೆಚ್ಚು ಕಡಿಮೆ ಇರುತ್ತೆ ಅದಕ್ಕೇನು ಮಾಡೋಕ್ಕಾಗೋದಿಲ್ಲ ನಾವು ಪರ್ಫೆಕ್ಟಾಗಿ ನೋಡೋಕ್ಕೆ ಹೋದರೆ ಡ್ರೆಸ್ಸು ಆ ಕಡೆ ಈ ಕಡೆ ಆಗಿಬಿಡುತ್ತೆ ನೋಡಿಕೊಂಡು ಸ್ಟಿಚ್ನ ಮಾಡ್ಕೊಳ್ಳಿ ಸ್ಟಿಚಿಂಗ್ ತುಂಬಾ ಇಂಪಾರ್ಟೆಂಟ್ ಅಲ್ವಾ ನೆಕ್ಕು ಸ್ವಲ್ಪ ಆಚೆ ಈಚೆ ಆದರೂ ಕೂಡ ನಡೆಯುತ್ತೆ ನೆಕ್ ಹತ್ರ 1/2 ಇಂಚು ಸ್ಟಿಚಿಂಗ್ ಮಾರ್ಜಿನನ್ನು ಬಿಟ್ಟು ಸ್ಟಿಚ್ ಮಾಡಿಕೊಂಡು ಈ ರೀತಿ ಸ್ಮಾಲ್ ಸ್ಮಾಲ್ ಕಟ್ಸನ್ನು ಹಾಕ್ಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೊಳ್ಳಿ ಟರ್ನ್ ಮಾಡಿದಾಗ ಲೈನಿಂಗು ಬ್ಯಾಕ್ ಸೈಡ್ ಹೋಗಿಬಿಡುತ್ತೆ ಟರ್ನ್ ಮಾಡಿಕೊಂಡು ಮತ್ತೆ ಈಗ ಅದ್ರ ಮೇಲೆ ನಾವು ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ ಈಗ ಇದ್ರ ಮೇಲೆ ಮತ್ತೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ ಸ್ವಲ್ಪ ನೆಕ್ಕು ಜಾಸ್ತಿ ಇತ್ತು ಅಂದರೆ ನಾವು ನೆಕ್ ಜಾಸ್ತಿ ಇದೆ ಅಲ್ವಾ ಅಂತೇಳ್ಬಿಟ್ಟು ಅಷ್ಟನ್ನು ಕಟ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಆಗ ನೆಕ್ ಲೆಂತ್ ಅನ್ನೋದು ಜಾಸ್ತಿ ಆಗಿಬಿಡುತ್ತೆ ಸ್ವಲ್ಪ ಕ್ಲಾತ್ ಒಳಗಡೆ ಇದ್ದರೂ ಕೂಡ ಪರವಾಗಿಲ್ಲ ನೋಡಿಕೊಂಡು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ ದೊಡ್ಡವ್ರಿಗಾದರೆ ಈ ನೆಕ್ಕು ಪರ್ಫೆಕ್ಟಾಗಿ ಸರಿ ಹೋಗುತ್ತೆ ಬಟ್ ಮಕ್ಕಳಿಗೆ ಆದರೆ ನೆಕ್ ಲೆಂತ್ ಅನ್ನೋದು ಜಾಸ್ತಿ ಆಗುತ್ತೆ ಈಗ ನೆಕ್ಕನ್ನು ಸ್ಟಿಚ್ ಮಾಡ್ಕೊಂಡ್ಮೇಲೆ ಈಗ ಸೈಡ್ಸನ್ನು ಕೂಡ ಅಂದರೆ ಲೈನಿಂಗಿಗೂ ಮೇನ್ ಕ್ಲಾತ್ಗೂ ಸೇರಿಸ್ಕೊಂಡು ನಾವು ಸುತ್ತಲೂ ಕೂಡ ಒಂದೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು ಈ ವರ್ಕ್ ಹತ್ರ ಸ್ಟಿಚ್ ಮಾಡ್ಕೊಳ್ಳೋವಾಗ ಈ ಕುಂದನ್ಸು ಚುಮ್ಕಿ ಏನಾದರೂ ಇತ್ತು ಅಂತಂದರೆ ಅದನ್ನು ನಾವು ರಿಮೂವ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೋಬೇಕು ನಾವು ಹಾಗೇ ಸ್ಟಿಚ್ ಮಾಡೋಕ್ಕೋದ್ರೆ ನೀಡಲ್ ಅನ್ನೋದು ಮುರಿದೋಗ್ತಾ ಇರುತ್ತೆ ಸೊ ಅದನ್ನು ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ ಹೊಸದಾಗಿ ಕಲಿತಾ ಇರೋರಿಗೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಯಾವಾಗಲೂ ಸ್ಟಿಚ್ ಮಾಡೋರಿಗಾದರೆ ಗೊತ್ತಾಗುತ್ತೆ ಈಗ ಸುತ್ತಲೂ ಕೂಡ ಎರಡು ಸೈಡು ಕೂಡ ನಾವು ಹೀಗೇ ಸ್ಟಿಚ್ ಮಾಡ್ಕೋಬೇಕು ಎರಡಕ್ಕೂ ಸೇರಿಸ್ಕೊಂಡು ಈ ರೀತಿ ಎಡ್ಜಸ್ಸನ್ನು ಸ್ಟಿಚ್ ಮಾಡ್ಕೋಬೇಕಾಗತ್ತೆ ನಂತರ ನೋಡಿ ಇಲ್ಲಿ ನಾನು ಸ್ವಲ್ಪ ಗ್ಯಾಪನ್ನು ಬಿಟ್ಟಿದ್ದೀನಿ ಯಾಕಂದರೆ ಲೈನಿಂಗನ್ನು ಕೂಡ ನಾವು ಡಬಲ್ ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ ಹಾಗಾಗಿ ಕಂಟಿನ್ಯೂಸ್ ಆಗಿ ಸ್ಟಿಚ್ ಮಾಡುವಾಗ ಕೆಳಗಡೆ ಒಂದು ಸ್ವಲ್ಪ ಗ್ಯಾಪನ್ನು ಕೊಟ್ಟಿದ್ದೀನಿ ಈ ರೀತಿ ಡಬಲ್ ಫೋಲ್ಡ್ ಮಾಡಿ ಲೈನಿಂಗನ್ನು ಸ್ಟಿಚ್ ಮಾಡ್ಕೋಬೇಕು ಹೀಗೆ ಒಳಗಡೆಗೆ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕಿದ್ಮೇಲೆ ಇನ್ನೊಂದು ಸೈಡು ಕೂಡ ಅಂದರೆ ಈ ಕಡೆ ಎಡ್ಜ್ಗೂ ಕೂಡ ಇನ್ನೊಂದು ಸ್ಟಿಚ್ಚನ್ನು ನಾವು ಹಾಕ್ಕೋಬೇಕು ಹೀಗೆ ಸ್ಟಿಚ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಸೈಡು ಕೂಡ ಸೈಡನ್ನು ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಕ್ಲಾತ್ ಎಲ್ಲ ಕೂಡ ಕಟ್ ಮಾಡ್ಕೊಳ್ಳೋಣ ಅಂದರೆ ನಾವು ಮೇನ್ ಕ್ಲಾತ್ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ ಕ್ಲಾತು ಅದನ್ನು ಲೈನಿಂಗ್ ಸೈಜ್ಗೆ ಈಗ ಪರ್ಫೆಕ್ಟಾಗಿ ಕಟ್ ಮಾಡ್ಕೋಬೇಕು ಹೀಗೆ ಕಟ್ ಮಾಡ್ಕೊಂಡ್ಮೇಲೆ ಸೇಮ್ ಮೆಥಡಲ್ಲಿ ನಾವು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟ್ ಎರಡು ಕೂಡ ಈಗ ಯಾವ ರೀತಿ ನಾವು ಫ್ರಂಟ್ ಪಾರ್ಟು ಸ್ಟಿಚಿಂಗ್ ತೋರಿಸೋದನ್ನ ಸೇಮ್ ಮೆಥಡಲ್ಲಿ ನೀವು ಬ್ಯಾಕ್ ಪಾರ್ಟನ್ನು ಕೂಡ ಸ್ಟಿಚ್ ಮಾಡಿಕೊಂಡು ಶೋಲ್ಡರ್ಸನ್ನು ಅಟ್ಯಾಚ್ ಮಾಡ್ಕೊಳ್ಳಿ ಶೋಲ್ಡರ್ಸ್ ಅಟ್ಯಾಚ್ ಮಾಡ್ಕೊಳ್ಳೋವಾಗ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಳಿ ಕಂಪಲ್ಸರಿ ಈಗ ನಾವು ಸ್ಲೀವ್ಸನ್ನು ಸ್ಟಿಚ್ ಮಾಡ್ಕೊಳ್ಳೋಣ 1 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟಿರ್ತೀವಲ್ಲ ಅದನ್ನು 1/2 ಇಂಚ್ಗೆ ಡಬಲ್ ಫೋಲ್ಡಲ್ಲಿ ಸ್ಟಿಚ್ ಮಾಡ್ಕೋಬೇಕು
ಇಲ್ಲಿ ಕೂಡ ಒಳಗಡೆಗೆ ಒಂದು ಸ್ಟಿಚ್ ಹಾಕಿದ್ಮೇಲೆ ಈ ಕಡೆ ಎಡ್ಜ್ಗೆ ಮತ್ತೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಸೇಮ್ ಮೆಥಡಲ್ಲಿ ಇನ್ನೊಂದು ಸ್ಲೀವ್ಸನ್ನು ಕೂಡ ಸ್ಟಿಚ್ ಮಾಡ್ಕೊಳ್ಳಿ. ಎರಡು ಸ್ಲೀವ್ಸನ್ನು ಕೂಡ ಸ್ಟಿಚ್ ಮಾಡ್ಕೊಂಡ್ಮೇಲೆ ಈಗ ನಾವು ಡ್ರೆಸ್ಗೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಡ್ರೆಸ್ನ ತಗೊಂಡು ಈ ಶೋಲ್ಡರ್ ಹತ್ರ ನಾವು ಜಾಯಿನ್ ಮಾಡಿದ್ದೀವಲ್ಲ ಅಲ್ಲಿಗೆ ಜೋಡಿಸ್ಕೊಳ್ಳಿ. ಈ ರೀತಿ ಜೋಡಿಸ್ಕೊಂಡು ಅಲ್ಲಿಂದ ಫಸ್ಟು ಸ್ಟಿಚ್ನ ಹಾಕ್ಕೊಳ್ಳಿ ಅರ್ಧದಿಂದ, ನಂತರ ಇನ್ನರ್ಧ ಮತ್ತೆ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಹೆಚ್ಚು ಕಡಿಮೆ ಬರ್ದಿರ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಅನ್ನೋದು ಬರುತ್ತೆ. ಹೊಸದಾಗಿ ಕಲಿತಾ ಇರೋರು ಈ ರೀತಿಯೇ ಸ್ಟಿಚ್ ಮಾಡ್ಕೊಳ್ಳಿ. ಚೆನ್ನಾಗಿ ಪ್ರಾಕ್ಟೀಸ್ ಆದಮೇಲೆ ನೀವು ಸ್ಟಾರ್ಟಿಂಗಿಂದ ಸ್ಟಿಚ್ ಮಾಡ್ಕೋಬೋದು. ಈಗ ಇನ್ನರ್ಧದಿಂದ ಮತ್ತೆ ಇನ್ನೊಂದು ಸಲ ಸ್ಟಿಚ್ ಮಾಡಿಕೊಂಡು ಅದ್ರ ಮೇಲೆ ಮತ್ತೆ ನಾವು ಇನ್ನೂ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು, ಅಂದರೆ ಡಬಲ್ ಸ್ಟಿಚ್ಚನ್ನು ಹಾಕ್ಕೋಬೇಕು. ಎರಡೂ ಸ್ಲೀವ್ಸನ್ನು ಕೂಡ ಸೇಮ್ ಇದೇ ರೀತಿಯೇ ನೀವು ಸ್ಟಿಚ್ ಮಾಡ್ಕೊಳ್ಳಿ. ನಾನು ಒಂದು ಸ್ಲೀವ್ಸನ್ನು ಸ್ಟಿಚ್ ಮಾಡೋದು ತೋರಿಸ್ತಾ ಇದ್ದೀನಿ. ಈ ರೀತಿ ಇನ್ನರ್ಧದಿಂದ ಮತ್ತೆ ಸ್ಟಿಚ್ ಮಾಡಿಕೊಂಡು ಈಗ ಇದ್ರ ಮೇಲೆ ಮತ್ತೆ ನಾವು ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಂಡ್ಮೇಲೆ ಸೈಡ್ ಫಿಟ್ಟಿಂಗನ್ನು ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಎಡ್ಜಿಗೆ ಒಂದು ಸ್ಟಿಚ್ಚನ್ನು ಹಾಕ್ತಾ ಇದ್ದೀನಿ, ಮಾರ್ಜಿನನ್ನು ಬಿಟ್ಟು ಸ್ಟಿಚ್ ಮಾಡ್ತಿಲ್ಲ. ಹಿಪ್ ಲೆಂತ್ ಎಲ್ಲಿವರೆಗೂ ಇದೆಯೋ ಅಲ್ಲಿಗಿಂತ 1 ಇಂಚ್ ಅಥವಾ 1.5 ಇಂಚ್ ಮೇಲೆಗೇ ಸ್ಟಿಚ್ಚನ್ನು ಸ್ಟಾಪ್ ಮಾಡಬೇಕು ನಾವು ಎಡ್ಜಿಗೆ ಸ್ಟಿಚ್ ಮಾಡ್ಕೊಳ್ಳೋವಾಗ. ಈ ರೀತಿ ಕರೆಕ್ಟಾಗಿ ಜೋಡಿಸ್ಕೊಂಡು ಹಿಪ್ ಲೆಂತ್ವರೆಗೂ ನಾವು ಸೈಡ್ ಸ್ಲಿಟ್ಟು ಸ್ಟಿಚ್ ಮಾಡ್ತೀವಲ್ಲ ಅಲ್ಲಿವರೆಗೂ ನೋಡ್ಕೊಳ್ಳಿ. ನಾನು ಒಂದು ಸೈಡ್ ಮಾತ್ರ ಮಾರ್ಕಿಂಗ್ ಇರುತ್ತಲ್ಲ, ಇನ್ನೊಂದು ಸೈಡು ಮಾರ್ಕಿಂಗ್ ಇರೋದಿಲ್ಲಲ್ಲ, ಅದ್ರ ಲೆಂತನ್ನು ನೋಡಿಕೊಂಡು ನೋಡಿ ಮಾರ್ಕನ್ನು ಹಾಕ್ಕೊತ ಇದ್ದೀನಿ. ಹಾಕ್ಕೊಂಡು ಎಡ್ಜನ್ನು ಮಾತ್ರ ಈಗ ಸ್ಟಿಚ್ ಮಾಡೋವಾಗ ನೋಡಿ ಮಾರ್ಕಿಂಗಿಂತ ಮೇಲೆಗೇ ಸ್ಟಾಪ್ ಮಾಡಿದ್ದೀನಿ. ಈಗ ಸ್ಲೀವ್ಸ್ ಲೂಸು, ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಅಷ್ಟಕ್ಕೆ ಮಾರ್ಕನ್ನು ಹಾಕ್ಕೊಳ್ಳಿ. ಇಲ್ಲಿ ಕೂಡ ನಾವು 2 ಇಂಚ್ ಮಾರ್ಜಿನ್ ಬಿಟ್ಟಿರ್ತೀವಲ್ಲ, ಆ ಮಾರ್ಜಿನನ್ನು ಬಿಟ್ಟಿರುತ್ತೆ ಮಾರ್ಕನ್ನು ಹಾಕ್ಕೊಳ್ಳಿ. ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋವಾಗ ಒಂದು ಸೈಡ್ ಮಾತ್ರ ಮಾರ್ಕಿಂಗ್ ಇರುತ್ತೆ ಅಲ್ವಾ, ಒಂದು ಪಾರ್ಟ್ಗೆ ಮಾರ್ಕ್ ಹಾಕಿರೋದು, ಇನ್ನೊಂದು ಸೈಡ್ ಇರೋದಿಲ್ಲ. ಸೊ ಹಾಗಾಗಿ ಎರಡು ಸೈಡು ಕೂಡ ಇರುತ್ತೆ ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಈಗ ಮಾರ್ಜಿನನ್ನು ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ಒಂದೇ ಸಲ ನೀವು ಡಬಲ್ ಸ್ಟಿಚ್ಚನ್ನು ಕೂಡ ಹಾಕ್ಕೋಬಿಟ್ಟು ನಂತರ ಸೈಡ್ ಸ್ಲಿಟ್ಟನ್ನು ಸ್ಟಿಚ್ ಮಾಡ್ಕೊಳ್ಳಿ. ಈ ಮಾರ್ಕ್ ಮೇಲೇ ಈ ರೀತಿ ಸ್ಟಿಚ್ಚನ್ನು ಮಾಡಿಕೊಂಡು ಈ ಹಿಪ್ ಲೆಂತ್ವರೆಗೂ ಮಾಡ್ತೀವಲ್ಲ ಇಲ್ಲಿ ನಾವು ರಫ್ ಹೊಡ್ಕೋಬೇಕು. ರಫ್ ಹೊಡ್ಕೊಂಡು ನಾನು ನೋಡಿ ಮತ್ತೆ ಕಂಟಿನ್ಯೂಸ್ ಆಗಿ ಹಾಗೇ ರಿಟರ್ನು ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತಾ ಇದ್ದೀನಿ. ಅದರ ಪಕ್ಕದಲ್ಲೇ 1/2 ಇಂಚು ಗ್ಯಾಪಲ್ಲಿ ಮತ್ತೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಬೇಕು ಅಂದರೆ ನಾವು ಇನ್ನೂ ಒಂದು ಸ್ಟಿಚ್ಚು ಕೂಡ, ಅಂದರೆ 3 ಸ್ಟಿಚ್ಚನ್ನು ಒಂದೇ ಸಲ ಹಾಕ್ಕೊಬಿಡ್ಬೋದು. ಈಗ ಸೈಡ್ ಸ್ಲಿಟ್ನ ಸ್ಟಿಚ್ ಮಾಡ್ಕೊಳ್ಳೋಣ. ಕೆಳಗಡೆ ನಾವು ಬಾರ್ಡರ್ ಹಾಕಿರೋದ್ರಿಂದ ಸ್ಟಿಚ್ ಮಾಡೋ ಅವಶ್ಯಕತೆ ಇಲ್ಲ, ಸೈಡ್ ಮಾತ್ರ ಸ್ಟಿಚ್ ಮಾಡ್ಕೋಬೇಕು. ಡಬಲ್ ಫೋಲ್ಡಲ್ಲಿ 1/2 ಇಂಚು, ನಾವು 1 ಇಂಚು ಬಿಟ್ಟಿರ್ತೀವಲ್ಲ, 1/2 ಇಂಚ್ಗೆ ಡಬಲ್ಸ್ ಫೋಲ್ಡ್ ಮಾಡ್ಕೊಳ್ತಾ ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ಈ ರೀತಿ ಸೈಡ್ ಸ್ಲಿಟ್ಟು ಹೊಸದಾಗಿ ಕಲಿತಾ ಇರೋವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ ಸ್ಟಿಚ್ ಮಾಡೋಕ್ಕೆ, ಅದು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. 1 ಇಂಚ್ ನಾವು ಕರೆಕ್ಟಾಗಿ ಬಿಟ್ಟಿದ್ರೆ ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಈಸಿಯಾಗಿ ಬರುತ್ತೆ. ಇಲ್ಲಿ ಕರೆಕ್ಟಾಗಿ ನಮಗೆ ಬಾಕ್ಸ್ ಟೈಪ್ ಬರಬೇಕು ಸ್ಕ್ವೇರ್ ಶೇಪಲ್ಲಿ, ಆ ರೀತಿ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನಂತರ ಇನ್ನೊಂದು ಪಾರ್ಟನ್ನು ಹಾಗೆಯೇ ಸ್ಟಿಚ್ ಮಾಡಿಕೊಂಡ್ರೆ ಸೇಮ್ ಮೆಥಡಲ್ಲಿ ಇನ್ನೊಂದು ಸೈಡು ಕೂಡ ಸ್ಟಿಚ್ನ ಮಾಡಿಕೊಂಡ್ರೆ ಇದು ಕೂಡ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ನಾವು ಫ್ರಂಟಿಗೆ ಮಾತ್ರ ಬಾರ್ಡರ್ ಇದೆ ಅಲ್ವ, ಅದು ಸ್ಟಿಚ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ಬ್ಯಾಕ್ ಪಾರ್ಟಿಗೆ ನಾವು ಡಬಲ್ ಫೋಲ್ಡ್ ಮಾಡಿಕೊಂಡು ಅದನ್ನು ಸ್ಟಿಚ್ ಮಾಡ್ಕೋಬೇಕು. ಈ ಸೈಡ್ ಸ್ಲಿಟ್ಟು ನಾವು ಒಂದು ಸೈಡ್ ಸ್ಟಿಚ್ ಮಾಡಿದ್ಮೇಲೆ ಇನ್ನೊಂದು ಸೈಡ್ ಅದರ ಪಕ್ಕದಲ್ಲಿ ಮತ್ತೆ ನಾವು ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಈಗ ಬ್ಯಾಕ್ ಪಾರ್ಟದು ಬಾಟಮಲ್ಲಿ ಡಬಲ್ ಫೋಲ್ಡ್ ಮಾಡಿಕೊಂಡು ಅದನ್ನು ಕೂಡ ಸ್ಟಿಚ್ ಮಾಡಿಕೊಂಡ್ರೆ ಈಗ ನಮ್ಮ ಡ್ರೆಸ್ಸು ಕಟಿಂಗ್ ಸ್ಟಿಚಿಂಗ್ ಎರಡೂ ಕೂಡ ಕಂಪ್ಲೀಟ್ ಆಗುತ್ತೆ. ತುಂಬಾ ಈಸಿಯಾಗಿ ನಾವು ಇದನ್ನು ಕಟಿಂಗ್ ಮತ್ತು ಸ್ಟಿಚಿಂಗನ್ನು ಕಲಿಬೋದು. ಈಗ ಬಾಟಮ್ ಇದನ್ನು ಸ್ಟಿಚ್ ಮಾಡಿದ್ರೆ ಡ್ರೆಸ್ಸು ಸ್ಟಿಚಿಂಗ್ ಅನ್ನೋದು ಕಂಪ್ಲೀಟ್ ಆಗುತ್ತೆ, ತುಂಬ ಈಸಿಯಾಗಿ ಸ್ಟಿಚಿಂಗ್ ಅನ್ನೋದು ಆಗೋಯಿತು. ಓಕೆ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ವಿಡಿಯೋ ಬಗ್ಗೆ ನನಗೆ ಕಾಮೆಂಟಲ್ಲಿ ತಪ್ಪದೇ ತಿಳಿಸಿ. ಇದು ಯಾವ ರೀತಿ ಇದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಸ್ಟಿಚಿಂಗ್ ಈಗ ಕಂಪ್ಲೀಟ್ ಆಯಿತು.